ನಮಸ್ತೆ, ಹ್ಯಾಪಿ ಲೈಫ್ಗೆ ಸ್ವಾಗತ. ನಾನು ಶುಭಶ್ರೀ. ಈಗ ನಾನೊಂದು ಆಲದ ಮರದ ಅಡಿಯಲ್ಲಿ ನಿಂತಿದ್ದೇನೆ. ಈ ಆಲದ ಮರದ ವಿಶೇಷತೆಯ ಬಗ್ಗೆ ನಾನು ಈ ಎಪಿಸೋಡ್ನಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋವನ್ನು ಕೊನೆ ತನಕ ನೋಡಿ, ಮತ್ತು ಲೈಕ್ ಮಾಡಿ, ಮತ್ತು ಲಿಂಕನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತಾ ಇದ್ದೇನೆ. ಥ್ಯಾಂಕ್ ಯು. ನಾನು ನಿಮಗೀಗ ತೋರಿಸಲಿಕ್ಕೆ ಹೊರಟಿರುವುದು ವಿಶ್ವವಿಖ್ಯಾತ ದೊಡ್ಡ ಆಲದ ಮರದ ಬಗ್ಗೆ. ಹೆಸರೇ ಹೇಳುವ ಹಾಗೆ ಇದು ಭರ್ತಿ 3 ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿರುವ 400 ವರ್ಷ ಪ್ರಾಯದ ಹಳೆಯ ಒಂದು ಮರ. ಹೌದು, ಭರ್ತಿ 3 ಎಕರೆ ಪ್ರದೇಶದಲ್ಲಿ ಇದು ವಿಸ್ತಾರವಾಗಿ ಹರಡಿಕೊಂಡಿದೆ. ಬೆಂಗಳೂರು ಮಹಾನಗರದಿಂದ 28 ಕಿಲೋಮೀಟರ್ ದಕ್ಷಿಣಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೇತುಹಳ್ಳಿ ಗ್ರಾಮದಲ್ಲಿ ಇದೆ ಈ ಮರ. ಒಂದೇ ಮರದ ಬೀಳಲುಗಳು, ಏರಿಯಲ್ ರೂಟ್ ಬೀಣೆ ಅಂತ ಹೇಳ್ತಾರೆ, ಅದು ಅಲ್ಲಲ್ಲಿ ಬೇರು ಕೊಟ್ಟು ನಮಗೆ ತುಂಬ ಮರ ಇರುವ ಹಾಗೆ ಅನ್ನಿಸ್ತದೆ. ಆದರೆ ಇದು ಒಂದೇ ಮರ. ಕರ್ನಾಟಕ ಸರ್ಕಾರದ ತೋಟಗಾರಿಕಾ ಇಲಾಖೆಯವರು ಇದರ ನಿರ್ವಹಣೆಯ ಜವಾಬ್ದಾರಿ ತಗೊಂಡಿದ್ದಾರೆ ಮತ್ತು ಚಂದಕ್ಕೆ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಕೂತ್ಕೊಳ್ಳಿಕ್ಕೆ ಬೆಂಚ್ ಹಾಕಿದ್ದಾರೆ ಮತ್ತು ಎಡೆಯಲ್ಲಿ ನಡೀಲಿಕ್ಕೆ ಇಂಟರ್ಲಾಕ್ ಹಾಕಿದ್ದಾರೆ. ಕೆಲವು ರೆಂಬೆಗಳಿಗೆ ಅಲ್ಲಲ್ಲಿ ಸಪೋರ್ಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಬೆಳಗ್ಗೆ 10ರಿಂದ ಸಂಜೆ 6ರ ತನಕ ಸಾರ್ವಜನಿಕರ ವೀಕ್ಷಣೆಗೆ ಓಪನ್ ಇರುವ ಈ ಜಾಗದಲ್ಲಿ ಹಲವಾರು ಸಿನಿಮಾಗಳ ಶೂಟಿಂಗ್ ಕೂಡ ನಡೆದಿದೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಹೋಗ್ತಾ ಇರುವಾಗ ನಿಮ್ಮಲ್ಲಿ 1-1.5 ಗಂಟೆ ಅವಕಾಶ ಇದ್ದರೆ ಈ ಜಾಗಕ್ಕೆ ಖಂಡಿತವಾಗಿಯೂ ನೀವು ಒಂದು ಭೇಟಿ ಕೊಡ್ಬೋದು. ಅಡಿಯಲ್ಲಿ ಒಂದು ದೇವಾಲಯವನ್ನು ಹೊಂದಿರುವ ಈ ಮರದ ಬಗ್ಗೆ ಸ್ಥಳೀಯರಲ್ಲಿ ಪೂಜ್ಯ ಭಾವನೆ ಇದೆ. ಹಾಗಾಗಿ ಯಾರೂ ಕೂಡ ಈ ಮರಕ್ಕೆ ಹಾನಿ ಮಾಡುವುದಿಲ್ಲ. ಆದ ಕಾರಣ ಮರದ ವಿಸ್ತಾರ ಇನ್ನೂ ಕೂಡ ಹೆಚ್ಚಾಗ್ತಾ ಇದೆ. ತಂಪಾದ ನೆರಳು ಮತ್ತು ಗಾಳಿಯನ್ನು ಕೊಡುವ ಇಂತಹ ಮರಗಳನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಕೂಡ. ಹೌದು,